ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ವೆಲ್ಕಮ್ ಟು ಮನಸ್ ನೆಸ್ಟ್. ಏನಪ್ಪ ಇದು ತಲೆ ತುಂಬಾ ಎಣ್ಣೆ ಹಚ್ಕೊಂಡು ಇಲ್ಲಿ ಬಂದು ನಿಂತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ತುಂಬಾ ದಿನ ಆಗಿತ್ತು ತಲೆಗೆ ಎಣ್ಣೆ ಹಚ್ಕೊಂಡು. ಇವತ್ತೆಲ್ಲ ಹೆಡ್ ಮಸಾಜ್ ಮಾಡ್ಕೊಂಡು ಆಯಿಲ್ ಮಸಾಜ್ ಮಾಡ್ಕೊಂಡು ಸ್ವಲ್ಪ ಫ್ರಿಡ್ಜ್ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ತುಂಬಾ ದಿನ ಆಗಿತ್ತು ಫ್ರಿಡ್ಜ್ ಕ್ಲೀನ್ ಮಾಡಿ. ವೀಕ್ಲಿ ಒನ್ಸ್ ಅಂತೂ ಫ್ರಿಡ್ಜ್ ನಾನು ಕ್ಲೀನ್ ಮಾಡ್ತೀನಿ. ಬಟ್ ಇವಾಗ ಸುಮಾರು ಒಂದು 15 ಡೇಸ್ ಆಯ್ತು ಫ್ರಿಡ್ಜ್ ಕ್ಲೀನ್ ಮಾಡೋಕೆ ಆಗಲೇ ಇಲ್ಲ. ಇವತ್ತು ಡೀಪ್ ಕ್ಲೀನ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಹಾಗೆ ನಿಮಗೆ ನಾನು ಹೇಗೆ ಆರ್ಗನೈಸ್ ಮಾಡ್ತೀನಿ, ಮತ್ತೆ ನಾನು ಹೇಗೆ ಕ್ಲೀನ್ ಮಾಡ್ತೀನಿ, ಮತ್ತೆ ನಾನು ಯಾವ DIY ಯೂಸ್ ಮಾಡಿ ಫ್ರಿಡ್ಜ್ ಕ್ಲೀನ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಎಲ್ಲ ಇವತ್ತು ನಿಮ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಮಾಡಿಲ್ವೋ, ಸಬ್ಸ್ಕ್ರೈಬ್ ಮಾಡಿಲ್ವೋ, ದಯವಿಟ್ಟು ಲೈಕ್ ಮಾಡಿ. ಮತ್ತೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ, ಓಕೆನಾ? ಈ ನಮ್ಮ ಫ್ರಿಡ್ಜ್ ಬಂದು ಗೋದ್ರೇಜ್ ಫ್ರಿಡ್ಜು. ಇದು 280 ಲೀಟರ್ಸ್ ಫ್ರಿಡ್ಜ್ ಇದು ನಾವಿಲ್ಲಿ ಸ್ಟಾರ್ಸ್ ಯಾವಾಗಲೂ ಇಲ್ಲಿ ಸ್ಟಾರ್ಸ್ ಜಾಸ್ತಿ ಇರೋದನ್ನ ತಗೋಬೇಕಾಗತ್ತೆ. ಇಲ್ಲಿ ನೋಡಿ, ಇದು ಬರೀ 2 ಸ್ಟಾರ್ ಇದೆ. ಎಷ್ಟು ಸ್ಟಾರ್ ಜಾಸ್ತಿ ಇರುತ್ತೋ ಅಷ್ಟು ಪವರ್ ಸೇವ್ ಆಗುತ್ತೆ ಅಂತ ಹೇಳ್ತಾರೆ. ಇದ್ರದ್ದು ಒಂದು ಡಿಸ್ಅಡ್ವಾಂಟೇಜಸ್ ಏನಂತಂದರೆ ತುಂಬ ಸೌಂಡ್ ಆಗುತ್ತೆ ಫ್ರಿಡ್ಜು. ಇದೇ ಇದ್ರದ್ದೊಂದು ಡಿಸ್ಅಡ್ವಾಂಟೇಜಸ್ಸು. ರನ್ನಿಂಗ್ ಎಲ್ಲ ಇರಬೇಕಾದ್ರೆ ತುಂಬ ಸೌಂಡ್ ಆಗುತ್ತೆ. ನೋಡಿ, ಫ್ರಿಡ್ಜ್ನ ಫುಲ್ಲು ಖಾಲಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಗಲೀಜಾಗಿದೆ ಫ್ರಿಡ್ಜೆಲ್ಲ. 15 ಡೇಸ್ ಮೇಲಾಯಿತು ಫ್ರಿಡ್ಜ್ ಕ್ಲೀನ್ ಮಾಡಿ. ನೋಡಿ, ಫುಲ್ ಎಲ್ಲ ಸ್ವಲ್ಪ ಎಲ್ಲ ಚೆಲ್ಲಿ ಎಲ್ಲ ಗಲೀಜಾಗಿದೆ. ಇದನ್ನೆಲ್ಲ ಕ್ಲೀನ್ ಮಾಡೋಣ. ಇದು ಕ್ಲೀನ್ ಮಾಡೋಕ್ಕೆ ನಾನೇ ಒಂದು ಮನೇಲಿ ಒಂದು DIY ರೆಡಿ ಮಾಡ್ಕೊತೀನಿ. ಆ DIY ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಬೆಚ್ಚಗಿರುವಂತಹ ನೀರು ತೊಗೊಂಡಿದ್ದೀನಿ. ಒಂದು 3/4 ಬಟ್ಲ ತೊಗೊಂಡಿದ್ದೀನಿ. ಒಂದು ಜಗ್ಗಷ್ಟು ಇದೆ ಇಲ್ಲಿ, 1 ಅಥವಾ 1.5 ಜಗ್ಗಷ್ಟು. ಇದಕ್ಕೆ ಒಂದು 2 ಸ್ಪೂನಷ್ಟು ಅಡುಗೆ ಸೋಡಾ ಹಾಕೊತಾ ಇದ್ದೀನಿ. ಮತ್ತು 1 ನಿಂಬೆಹಣ್ಣ ಹಿಂಡ್ಕೊತಾ ಇದ್ದೀನಿ. ಈ ನಿಂಬೆಹಣ್ಣು ಹಾಕ್ಕೊಳ್ಳಿಲ್ಲ ಅಂದರೆ ನೀವು ವಿನೆಗರ್ನು ಕೂಡ ಹಾಕೊಬೋದು. ನಾನು ನಿಂಬೆಹಣ್ಣು ಇದ್ದಿದ್ದರಿಂದ ನಿಂಬೆಹಣ್ಣೆ ಹಾಕೊತಾ ಇದ್ದೀನಿ. ಯಾಕಂತಂದರೆ ಈ ಲೆಮನ್ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಲೆಮನ್ನ ಯೂಸ್ ಮಾಡ್ತಾ ಇದ್ದೀನಿ. ಫ್ರೆಶ್ ಆಗಿ ಫೀಲ್ ಆಗುತ್ತೆ ಇದು ಹಾಕೋದ್ರಿಂದ. ಮತ್ತು ಇದಕ್ಕೆ ಸ್ವಲ್ಪ ಸೋಪ್ ಲಿಕ್ವಿಡ್ನ ಹಾಕೊತಾ ಇದ್ದೀನಿ. ವಿಮ್ಮೋ ಎಕ್ಸೋ ಯಾವುದಾದ್ರೂ ಪರವಾಗಿಲ್ಲ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ನಂತರ ಫ್ರಿಡ್ಜ್ ಕ್ಲೀನಿಂಗ್ಗೆ ಒಂದು ಮೈಕ್ರೋ ಫೈಬರ್ ಕ್ಲಾತ್ ತೊಗೊಂಡು ಇದರಿಂದ ಫ್ರಿಡ್ಜ್ನ ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ. ಫ್ರಿಡ್ಜ್ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಫಸ್ಟು ಪ್ಲಗ್ ಔಟ್ ಮಾಡಬೇಕು. ಯಾಕಂದರೆ ಈಗ ನೀರಲ್ಲೆಲ್ಲ ಉಪಯೋಗಿಸಿ ನಾವು ಒಳಗಡೆ ಎಲ್ಲ ಕ್ಲೀನ್ ಮಾಡೋದ್ರಿಂದ ಫ್ರಿಡ್ಜು ಸ್ವಲ್ಪ ಶಾಕ್ ಹೊಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಪ್ಲಗ್ ಔಟ್ ಮಾಡಿ. ನಾವು ಇಲ್ಲಿ ಫ್ರಿಡ್ಜ್ ಕ್ಲೀನ್ ಮಾಡಬೇಕಾದ್ರೆ ಯಾವಾಗಲೂ ಮೈಕ್ರೋ ಫೈಬರ್ ಕ್ಲಾತ್ ಇಂದಾನೆ ಕ್ಲೀನ್ ಮಾಡಬೇಕಾಗತ್ತೆ. ಸ್ಕ್ರಬ್ಬರ್ ಇಂದ ಉಜ್ಜೋದು ಇದನ್ನೆಲ್ಲ ಮಾಡಬಾರ್ದು. ಫ್ರಿಡ್ಜ್ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೈಕ್ರೋ ಫೈಬರ್ ಕ್ಲಾತ್ ಇಂದ ಕ್ಲೀನ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕ್ಲೀನು ಕೂಡ ಆಗುತ್ತೆ. ಇಲ್ಲಿ ಒಳಗಡೆ ಎಲ್ಲ ಕ್ಲೀನ್ ಮಾಡಾಯ್ತು. ತುಂಬಾ ಚೆನ್ನಾಗಿ ಕ್ಲೀನ್ ಆಯ್ತು. ಪಳಪಳ ಅಂತಿದೆ. ಇದೇ ಲಿಕ್ವಿಡ್ ಇಂದ ಇವಾಗ ಹೊರಗಡೆನೂ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ. ನಾವು ಬರೀ ಮುಂದೆ ಮಾತ್ರ ಅಲ್ಲ, ಸೈಡಲ್ಲೂ ಒರೆಸೋದು ಕೂಡ ತುಂಬಾ ಇಂಪಾರ್ಟೆಂಟು. ಡೈಲಿ ಕಸ ಗುಡಿಸ್ತಾ ಇರ್ತೀವಿ, ಧೂಳೆಲ್ಲ ತುಂಬಾ ಧೂಳಾಗಿರುತ್ತೆ.
ಅಟ್ಲೀಸ್ಟ್ ಡೈಲಿ ಒಂದ್ಸಲ ಡ್ರೈ ಕ್ಲಾತಲ್ಲಿ ಒರೆಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಫ್ರಿಡ್ಜ್ ಫುಲ್ ಕ್ಲೀನ್ ಆಯಿತು. ಹೊರಗಡೆ ಎಲ್ಲ ಕ್ಲೀನ್ ಮಾಡಾಗಿತ್ತು. ಇವಾಗ ಇದನ್ನ ಒಂದು 10 ನಿಮಿಷ ಹಿಂಗೆ ಸ್ವಲ್ಪ ಹಾರೋದಕ್ಕೆ ಬಿಟ್ಬಿಟ್ಟು ಇದರಲ್ಲಿರೋ ರ್ಯಾಕ್ಸ್ನೆಲ್ಲ ತೆಗೆದಿಟ್ಟಿದ್ದೀನಿ. ಅದನ್ನೆಲ್ಲ ವಾಶ್ ಮಾಡಿಬಿಡ್ತೀನಿ. ಅಷ್ಟರಲ್ಲಿ ನೀಟಾಗಿ ಆರಿರುತ್ತೆ. ಫ್ರಿಡ್ಜ್ ಎಲ್ಲ ಕ್ಲೀನಿಂಗ್ ಆಯಿತು, ಮತ್ತೆ ಎಲ್ಲ ರ್ಯಾಕ್ಸ್ಗಳೆಲ್ಲ ಜೋಡಿಸಾಯಿತು. ಇವಾಗ ಬನ್ನಿ ಪಟ ಅಂತ ಆರ್ಗನೈಸ್ ಮಾಡ್ಬಿಡೋಣ. ನೋಡಿ, ಫ್ರಿಡ್ಜ್ ಆರ್ಗನೈಸಿಂಗ್ ಎಲ್ಲ ಮುಗ್ದಿದೆ. ನಾನೇನು ಜಾಸ್ತಿ ತುಂಬಿಸ್ಕೊಳ್ಳಲ್ಲ. ಫ್ರಿಡ್ಜಲ್ಲಿ ಏನು ಅವಶ್ಯಕತೆ ಇದೆಯೋ ಅದನ್ನು ಮಾತ್ರ ನಾನು ಈ ಫ್ರಿಡ್ಜಲ್ಲಿ ಇಡ್ತೀನಿ. ಒಂದ್ಸಲ ಇಲ್ಲಿ ಏನೇನೆಲ್ಲ ಇಟ್ಟಿದ್ದೀನಿ ಅಂತ ಬೇಗ ಹೋಗಿ ನೋಡ್ಕೊಂಬರೋಣ ಬನ್ನಿ. ನಾನು ಈ ಫ್ರೀಸರ್ ಪೋರ್ಷನಲ್ಲಿ ಮಸಾಲ ಪೌಡರ್ಸು ಮತ್ತು ಬೇಕಿಂಗ್ ಐಟಮ್ಸು ಮತ್ತು ಮಿಲ್ಕ್ದು ಕೆನೆ, ಹಾಲಿನ ಕೆನೆ, ಒಂದು ಸ್ವಲ್ಪ ಫ್ರೋಜನ್ ಪೀಸ್, ಐಸ್ ಕ್ರೀಮ್ ಮತ್ತು ಬಟರ್, ಇದಿಷ್ಟು ಇಟ್ಕೊಂಡಿದ್ದೀನಿ. ಇದು ಬಟರ್ ಮನೇಲೇ ಮಾಡಿರುವಂಥದ್ದು, ಮೆಲ್ಟೆಡ್ ಬಟರ್, ಮತ್ತು ಫ್ರೋಜನ್ ಪೀಸ್, ಮತ್ತು ಇದು ಐಸ್ ಕ್ರೀಮು. ಇಲ್ಲೆಲ್ಲ ನಾನು ಮಸಾಲ ಪ್ಯಾಕೆಟ್ಸ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ಐಸ್ ಕ್ಯೂಬ್ಸ್ ಆಗೋಕ್ಕೆ ಅಂತೇಳಿ ಇಲ್ಲಿ ನೀರಿಟ್ಟಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಈ ಥರ ಇದು ಹಿಂಗೆ ಬರಬೇಕಿತ್ತು. ಇದ್ರ ಮೇಲೆ ಇಲ್ಲಿ ಈ ಟ್ರೇನ ಫಿಕ್ಸ್ ಮಾಡಬೇಕಿತ್ತು. ಇಲ್ಲಿ ಜಾಗ ತುಂಬ ವೇಸ್ಟ್ ಆಗುತ್ತೆ ಅಂತೇಳಿ ಐಸ್ ಟ್ರೇನ ನಾನು ಇಲ್ಲೇ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಈ ಮಸಾಲ ಪೌಡರ್ ಟ್ರೇನ ಇಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ಐಸ್ ಟ್ರೇನೇ. ಇದನ್ನು ನಾನು ಈ ಮಸಾಲ ಪೌಡರ್ ಇಡೋಕ್ಕೆ ಅಂತ ಉಪಯೋಗಿಸ್ಕೊಂಡಿದ್ದೀನಿ. ಇದು ಇವಾಗ ಸದ್ಯಕ್ಕೆ ಉಪಯೋಗಿಸ್ತಿಲ್ಲ. ಇದನ್ನು ಹಾಗೆ ಎತ್ತಿಡ್ತೀನಿ. ಅವಶ್ಯಕತೆ ಇದ್ದಲ್ಲಿ ಇದನ್ನು ಉಪಯೋಗಿಸ್ಕೊತೀನಿ. ನಾವು ಯಾವಾಗಲೂ ಅಷ್ಟೇ ನಮಗೆ ಎಷ್ಟು ಬೇಕು ನಮಗೆ ಜಾಗ ನೋಡಿಕೊಂಡು ಅದಕ್ಕೆ ತಕ್ಕನಾಗಿ ನಾವು ಆರ್ಗನೈಸ್ನ ಮಾಡ್ಕೊಬೇಕಾಗತ್ತೆ. ಇವಾಗ ಅದು ಇದ್ದಿದ್ದರಿಂದ ನಂಗೆ ತುಂಬ ಜಾಗ ವೇಸ್ಟ್ ಆಗ್ತಿತ್ತು. ಇಷ್ಟು ಪೋರ್ಷನ್ ಅದಕ್ಕೆ ಅಂತಲೇ ಆಗ್ಬಿಡ್ತಿತ್ತು. ಹಾಗಾಗಿ ಈಗ ತೆಗೆದ್ರಿಂದ ಎಷ್ಟೊಂದು ಐಟಮ್ಸ್ನ ನಾನಿಲ್ಲಿ ಇಡ್ಬೋದಾಗಿದೆ. ಮತ್ತು ಇಲ್ಲಿ ಎಲ್ಲ ಬೇಕಿಂಗ್ ಐಟಮ್ಸು, ಕೋಕೋ ಪೌಡರು, ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಮತ್ತು ಕಸ್ಟರ್ಡ್ ಪೌಡರ್ ಇದೆಲ್ಲ ಇಲ್ಲಿದೆ. ಮತ್ತು ಇಲ್ಲಿ ಬಂದು ಒಂದು ನನ್ನ ಸ್ಟೀಲ್ ಬಾಕ್ಸಲ್ಲಿ ಹಾಲಿನ ಕೆನೆ ಇಟ್ಕೊಂಡಿದ್ದೀನಿ. ನಾನು ಫ್ರೀಸರಲ್ಲೇ ಇಡೋದು. ನಾನು ಯಾವಾಗ ಬೆಣ್ಣೆ ಮಾಡಬೇಕು ಅನಿಸುತ್ತೋ ನೋಡಿ, ಹಾಲಿನ ಕೆನೆ ಇದೆ ಇಲ್ಲಿ. ನಾನು ಯಾವಾಗ ಬೆಣ್ಣೆ ಮಾಡಬೇಕು ಅನಿಸುತ್ತೋ ಆವಾಗ ನಾನು ಕೆಳಗಡೆ ತೆಗೆದಿಟ್ಕೊಳ್ತೀನಿ. ಒಂದಿನ ಮುಂಚಿತವಾಗಿ ಕೆಳಗಡೆ ತೆಗೆದಿಟ್ಕೊಂಡ್ರೆ ಅದು ಇದು ಕೆಳಗಡೆ ಫ್ರಿಜ್ಜಲ್ಲಿ ಇಟ್ಟರೆ ಅದು ಸ್ಮೆಲ್ ಬಂದ್ಬಿಡುತ್ತೆ ಮತ್ತು ಎಲ್ಲೋಯಿಶ್ ಥರ ಆಗಿಬಿಡುತ್ತೆ. ಒಂದು 15 ಡೇಸ್ಗೆ ಒಂದ್ಸಲ ನಾನು ಮಾಡೋದ್ರಿಂದ ಅದು ನಾನು ಮೇಲೆ ಇಟ್ಕೊಂಡಿರ್ತೀನಿ. ಮತ್ತು ಇಲ್ಲಿ ಫ್ರೋಜನ್ ಪೀಸ್ ನನಗೆ ಒಂದು ವರ್ಷಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನು ಆಲ್ಮೋಸ್ಟು ಈ ಟೈಮಲ್ಲಿ ಕಲೆಕ್ಟ್ ಮಾಡಿ ಇಟ್ಕೊತೀನಿ. ಈಗ ಇಷ್ಟು ಮಾಡಿಟ್ಟಿದ್ದೀನಿ. ಇದು ಐಸ್ ಕ್ರೀಮ್ ಇದೆ, ಇದು ಬಟರು. ಮತ್ತು ಇಲ್ಲಿ ಬಂದರೆ ಇಲ್ಲಿ ಸ್ವಲ್ಪ ಮಿಲ್ಕ್ ಪೌಡರ್ ಇಟ್ಕೊಂಡಿದ್ದೀನಿ. ಮತ್ತು ಇದು ಕೊಕೊನಟ್ ಪೌಡರ್, ಮನೇಲೇ ಗ್ರೇಟ್ ಮಾಡಿರೋಂತಹ ಕೊಕೊನಟ್ ಪೌಡರ್ನ ನಾನಿಲ್ಲಿ ಮೇಲ್ಗಡೆ ಫ್ರೀಸರ್ ಡೋರಲ್ಲಿ ಇಟ್ಕೊಂಡಿದ್ದೀನಿ. ನಂತರ ಇದು ಡೆಸಿಕೇಟೆಡ್ ಕೊಕೊನಟ್ ಪೌಡರು. ಇದು ಪ್ಯಾಕೆಟ್ ಓಪನ್ ಆಗಿತ್ತು, ಹಾಗಾಗಿ ಒಂದು ಕವರ್ ಕಟ್ ಇಟ್ಟಿದ್ದೀನಿ. ಇದಿಷ್ಟು ನನ್ನ ಫ್ರೀಸರಲ್ಲಿ ಇಟ್ಕೊಂಡಿರೋಂತಹ ಐಟಮ್ಸು.
ಇದನ್ನ ನಾನು ನಿಮ್ಗೆ ಮುಂಚೆನೆ ಒಂದು ಫೋಟೋ ತೆಗೆದು ತೋರಿಸ್ಬೇಕಿತ್ತು. ತುಂಬಾ ಏನೋ ಮೆಸ್ಸಿ ತರ ಆಗ್ಬಿಟ್ಟಿತ್ತು. ಅದೊಂದು ಫೋಟೋ ನಾನು ನಿಮ್ಗೆ ಶೇರ್ ಮಾಡಬೇಕಿತ್ತು. ಈಗ ಇದು ನನ್ನ ಮೇಲ್ಗಡೆ ಪೋರ್ಷನ್ ಅಲ್ಲಿ ಇದಿಷ್ಟನ್ನು ನಾನು ಈ ತರ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಫ್ರಿಡ್ಜ್ ಬಂದ್ರೆ, ನೆಕ್ಸ್ಟ್ ಇಲ್ಲಿ ಕೆಳಗಡೆ ಫ್ರಿಡ್ಜ್ ಇದ್ರಲ್ಲಿ ಬಂದ್ರೆ, ಇಲ್ಲಿ ನೋಡಿ, ಇಲ್ಲಿ ಹಾಲು ಇಟ್ಕೊಂಡಿದ್ದೀನಿ ನಾನು. ನನಗೆ ಊರಿಂದ ಹಾಲು ಕೊಡ್ತಾರೆ ಅಂತ ಹೇಳ್ದೆ ಅಲ್ವಾ ನಿಮ್ಗೆ. ನೋಡಿ ಈ ತರ ಹಾಲು ಕಾಯಿಸಿ ಇಟ್ಕೊಂಡಿದ್ದೀನಿ. ಇದ್ರಲ್ಲಿ ಒಂದು 3 ಲೀಟರ್ಷ್ಟು ಹಾಲು ಇಡ್ಸುತ್ತೆ. ಹಾಗಾಗಿ ನಾನು ಕಾಯಿಸಿ ಇಟ್ಕೊಂಡು ಇದ್ರಲ್ಲೇ ಖಾಲಿ ಆಗೋವರೆಗೂ ಇದರಲ್ಲೇ ಉಪಯೋಗಿಸ್ಕೊತೀನಿ. ಮತ್ತೆ ಲೆಫ್ಟ್ ಓವರ್ ಫುಡ್ನ ಅಲ್ಲಿ ಇಟ್ಟಿದ್ದೀನಿ. ಮತ್ತೆ ಇದು ಬಂದು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಮನೇಲೆ ಮಾಡ್ಕೊಂಡಿರುವಂತಹ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ನಾನು ಇಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ನಂತರ ಸ್ವಲ್ಪ ತೆಂಗಿನ ತುರಿ ಖಾಲಿ ಆಗಿದೆ, ಈಗ ಸ್ವಲ್ಪ ಇದೆ ಇಲ್ಲಿ. ತೆಂಗಿನ ತುರಿನೂ ಕೂಡ ನಾನಿಲ್ಲಿ ಸ್ಟೋರ್ ಮಾಡ್ಕೊತೀನಿ. ನಂತರ ಈ ಪೋರ್ಷನ್ ಇದರಲ್ಲಿ ನಾನು ನಿಮ್ಗೆ ಶೇರ್ ಮಾಡಿದ್ದೆ ಆ್ಯಕ್ಚುಲಿ ಇದನ್ನ. ಪುಳಿಯೋಗರೆ ಗೊಜ್ಜು ಮನೇಲೆ ಕುಕ್ಕರಲ್ಲಿ ಹೇಗೆ ಮಾಡೋದು ಪುಳಿಯೋಗರೆ ಗೊಜ್ಜು ಈಸಿಯಾಗಿ ಏನೋ ರೆಸಿಪಿನ ನೀವು ನೋಡಿರ್ಬೋದು. ಆ ಪುಳಿಯೋಗರೆ ಗೊಜ್ಜು ನಾನಿಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೊಂದು 2 ಮಂತ್ಸ್ ಇಟ್ಟು ಕೂಡ ಏನು ಕೆಡೋದಿಲ್ಲ, ಹಾಗೆ ಇರುತ್ತೆ. ಇದಿಷ್ಟು ನಾನಿಲ್ಲಿ ಕೆಳಗಡೆ ಪೋರ್ಷನ್ ಇಟ್ಕೊಂಡಿದ್ದೀನಿ. ಮತ್ತು ಇದು ಬಂದು ನಮ್ಮ ಫೇವ್ರೆಟ್ ಉಪ್ಸಾರು ಖಾರನ ನಾನು ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಕೆಳಗಡೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತೆ ಶುಂಠಿ, ಇದಿಷ್ಟು ಕೂಡ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಜಾಸ್ತಿ ಇದ್ದಿದ್ರಿಂದ ಸ್ವಲ್ಪ ದೊಡ್ಡ ಬಾಕ್ಸಲ್ಲೇ ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಸ್ಟೋರೇಜ್ ಎಲ್ಲ ಹೇಗೆ ಮಾಡ್ಕೊತೀನಿ ಅನ್ನೋದನ್ನ ನಾನು ಒಂದು ವಿಡಿಯೋದಲ್ಲೂ ಕೂಡ ನಿಮಗೆ ಶೇರ್ ಮಾಡಿದ್ದೀನಿ. ವೆಜಿಟೇಬಲ್ಸ್ನೆಲ್ಲ ಹೇಗೆ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿಡೋದು ತುಂಬ ದಿವಸದವರೆಗೂ ಅನ್ನೋದನ್ನ ಕೂಡ ವಿಡಿಯೋ ಮಾಡಿದ್ದೀನಿ. ಇದು ಕೊತ್ತಂಬರಿ ಸೊಪ್ಪು. ಮತ್ತು ಇದು ಶುಂಠಿನ ಇಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಹಿಂಗೆ ಇಟ್ಬಿಟ್ರೆ ತುಂಬ ದಿವಸದವರೆಗೂ ಕೆಡೋದಿಲ್ಲ, ನೀಟಾಗಿರುತ್ತೆ. ಮತ್ತು ಕೆಲವರು ಏನು ಮಾಡ್ತಾರೆ ಅಂದರೆ ಟಿಶ್ಯೂ ಪೇಪರಲ್ಲಿ ಇಡ್ಬೋದು. ಟಿಶ್ಯೂ ಪೇಪರಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ಬೇಗ ಅದು ಮೆತ್ತಗಾಗಿ ಬೇಗ ಅರ್ಧೋಗ್ಬಿಡುತ್ತೆ. ಈ ನ್ಯೂಸ್ ಪೇಪರೇ ಬೆಸ್ಟ್ ಅನಿಸುತ್ತೆ ನನಗೆ. ಮತ್ತು ಇಲ್ಲಿ ಯಾವುದೇ ನಾನು ಈ ರ್ಯಾಕ್ಗಳಿಗೆ ಯಾವುದೇ ಲೈನರ್ನ ಹಾಕಿಲ್ಲ. ಅದು ಹಾಕಬಾರ್ದು ಕೂಡ, ಯಾಕಂತಂದರೆ ಅದು ಚೆನ್ನಾಗಿ ಕೋಲ್ಡ್ ಆಗಲ್ಲ ಮತ್ತು ತುಂಬ ಕರೆಂಟ್ನ ಜಾಸ್ತಿ, ಪವರ್ ಜಾಸ್ತಿ ಅಬ್ಸರ್ವ್ ಮಾಡುತ್ತೆ. ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ ಅಲ್ಲೆಲ್ಲ ಸ್ವಲ್ಪ ನೀರು ಬಿಟ್ಕೊಳಂಗಾಗಿ ಎಲ್ಲ ಈ ಸೈಡಲ್ಲೆಲ್ಲ ಫಂಗಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಲೈನರ್ನ ಉಪಯೋಗಿಸ್ಬಾರ್ದು, ಡೈರೆಕ್ಟ್ ಇದೇ ರೀತಿ ಇಟ್ಕೊಬೇಕಾಗತ್ತೆ. ಮತ್ತೆ ಇಲ್ಲಿ ಕೆಳಗಡೆ ಬಂದ್ರೆ ನಾನೊಂದಷ್ಟು ಕಾಳುಗಳು, ಇದನ್ನೆಲ್ಲ ನಾನಿಲ್ಲಿ ಇದು 2 ಕಂಟೈನರ್ ಅಲ್ಲಿ ತುಂಬಿಸಿಟ್ಕೊಂಡಿದ್ದೀನಿ. ಹುರುಳಿ ಕಾಳು, ಕಡಲೆ ಹಿಟ್ಟು, ಯಾವುದು ಬೇಗ ಹುಳು ಆಗ್ಬಿಡುತ್ತೋ ಆ ಥರ ಕಾಳುಗಳನ್ನೆಲ್ಲ, ಸ್ವಲ್ಪ ಜಾಸ್ತಿ ಇರೋ ಕಾಳುಗಳನ್ನೆಲ್ಲ ನಾನು ಇದಕ್ಕೆ ತುಂಬಿಸಿ ಇಟ್ಕೊಂಡಿದ್ದೀನಿ. ನಂತರ ಇದು ಕೆಳಗಡೆ ಬಂದು ವೆಜಿಟೇಬಲ್ ಬಾಕ್ಸ್. ನಿಮ್ಗೆ ಗೊತ್ತಿರ್ಬೋದು, ನಾನು ಆವಾಗಲೇ ನಿಮ್ಗೆ ತೋರಿಸಿದೆ ಯಾವ ರೀತಿ ನಾನು ಸ್ಟೋರ್ ಮಾಡ್ತೀನಿ ತರಕಾರಿಗಳನ್ನೆಲ್ಲ ಅಂತ. ನ್ಯೂಸ್ ಪೇಪರಲ್ಲಿ ಈ ಥರ ರೋಲ್ ಮಾಡಿ ಇಟ್ಕೊತೀನಿ. ತುಂಬ ಫ್ರೆಶ್ ಆಗಿರುತ್ತೆ ತರಕಾರಿಗಳು. ನೋಡಿ ಇದು ಹೀರೆಕಾಯಿ, ನೋಡಿ ಎಷ್ಟು ಚೆನ್ನಾಗಿದೆ, ಇನ್ನು ಸ್ವಲ್ಪನೂ ಕೂಡ ಹಾಳಾಗೋದಿಲ್ಲ. ಈ ಥರ ಸ್ಟೋರ್ ಮಾಡಿ ನಾನು ಎಲ್ಲನೂ ಈ ವೆಜಿಟೇಬಲ್ ಬಾಕ್ಸಲ್ಲೇ ಫುಲ್ ವೆಜಿಟೇಬಲ್ಸ್ನೆಲ್ಲ, ಇಲ್ಲಿ ಇಲ್ಲಿ ಕ್ಯಾಪ್ಸಿಕಮ್ಮು, ಬದನೆಕಾಯಿ, ಮತ್ತು ಗೆಡ್ಡೆಕೋಸು, ಕ್ಯಾರೆಟು, ಇದನ್ನೆಲ್ಲ ಕೂಡ ನಾನು. ನಂತರ ಈ ಕಡೆ ಡೋರಲ್ಲಿ ಒಂದಷ್ಟು ಹೆಗ್ಗಳನ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಮೆಹಂದಿ, ಅವಾಗವಾಗ ಮೆಹಂದಿ ಹಚ್ಕೊಳ್ಳೋಕ್ಕೆ ನನ್ನ ಮಗಳು ಇಷ್ಟಪಡ್ತಾ ಇರ್ತಾಳೆ, ನನಗೂ ಕೂಡ ಇಷ್ಟ, ಹಾಗಾಗಿ ಸ್ವಲ್ಪ ಮೆಹಂದಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ವೆನಿಲ್ಲಾ ಎಸೆನ್ಸ್ ಮತ್ತು ಬಟರ್ ಸ್ಕಾಚ್ ಎಸೆನ್ಸ್ ಕೂಡ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ನಂತರ ಹಾಗೆ ಕೆಳಗಡೆ ಬಂದರೆ ಇಲ್ಲಿ ಬಂದು ಗ್ರೀನ್ ಆಲಿವ್ಸ್ ಇಟ್ಕೊಂಡಿದ್ದೀನಿ. ಇದು ಪಿಜ್ಜಾಗೆಲ್ಲ ಬಳಸೋಕೆ ಅಂತ ಹೇಳಿ ಆಲಿವ್ಸ್ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಸ್ವಲ್ಪ ಕರಿ ಎಳ್ಳು, ಕಪ್ಪು ಎಳ್ಳನ್ನ ಇಟ್ಕೊಂಡಿದ್ದೀನಿ. ನಂತರ ಇದು ಕಷಾಯದ ಪೌಡರ್ ಮಾಡಿಟ್ಕೊಂಡಿದ್ದೀನಿ ಇಲ್ಲಿ.
ನಂತರ ಇದು ಸ್ವಲ್ಪ ಪಪ್ಪೀಸ್ ಗಸಗಸೆ, ಇದು ಟೊಮೆಟೊ ಸಾಸ್, ಇದು ನಾನೇ ಮನೇಲಿ ಮಾಡಿರುವಂತಹ ಟೊಮೆಟೊ ಸಾಸ್. ನಂತರ ಇದು ಬಂದು ಬ್ರೆಡ್ ಕ್ರಮ್ಸ್, ಮನೆಯಲ್ಲೇ ಮಾಡಿಟ್ಕೊಂಡಿರುವಂತಹ ಬ್ರೆಡ್ ಕ್ರಮ್ಸ್, ಮತ್ತು ಮಕ್ಕಳಿಗೆಲ್ಲ ಇಷ್ಟ ಆಗುವಂತಹ ಮಯೋನೈಸ್, ಮತ್ತು ಇಲ್ಲಿ ಹಾರಿಗ್ಯಾನೋ, ಇಲ್ಲಿ ಸ್ವಲ್ಪ ಸೋಂಪು, ಮತ್ತು ಹರ್ಷೀಸ್ ಚಾಕ್ಲೇಟ್ ಸಿರಪ್, ಮತ್ತು ಸೋಯಾ ಸಾಸ್. ಇದಿಷ್ಟೂ ಕೂಡ ಈ ರ್ಯಾಕಲ್ಲಿ ನಾನು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಹಾಗೆ ಕೆಳಗಡೆ ಬಂದರೆ ಇದು ಸ್ವಲ್ಪ ಲೆಮನ್ ಇಟ್ಕೊಂಡಿದ್ದೀನಿ, ಒಂದು ಪ್ಲಾಸ್ಟಿಕ್ ಬಾಟಲ್ಗೆ ಹಾಕಿ ಲೆಮನ್ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಸ್ವಲ್ಪ ಮನೇಲೇ ಹಳ್ಳಿಯಿಂದ ನಮ್ಮ ಮನೆಯಿಂದ ಮಾಡಿಕೊಟ್ಟು ಕಳಿಸಿರೋಂತಹ ಬೇಳೆ, ತೊಗರಿ ಬೇಳೆ, ಇದು ಮನೇಲೇ ಮಾಡಿರೋಂತಹ ತೊಗರಿ ಬೇಳೆ. ಇದು ಜಾಸ್ತಿ ಉಪಯೋಗಿಸಲ್ಲ, ಹಾಗಾಗಿ ಹುಳು ಆಗ್ಬಿಡುತ್ತೆ ಅಂತೇಳಿ ಇದನ್ನ ಇಲ್ಲಿ ಇಟ್ಟಿದ್ದೀನಿ, ಯಾವಾಗಾದ್ರೂ ರೇರಾಗಿ ಉಪಯೋಗಿಸ್ತೀನಿ. ಮತ್ತು ಇದು ವೆನಿಗರ್, ಇದನ್ನು ಅಡುಗೆಗೆ ಉಪಯೋಗಿಸಲ್ಲ ನಾನು, ಕ್ಲೀನಿಂಗೋಸ್ಕರ ತರಿಸಿದ್ದೀನಿ, ಇದನ್ನು ಕೂಡ ಇಲ್ಲೇ ಇಟ್ಟಿದ್ದೀನಿ. ಮತ್ತು ಇದು ಗೋಮೂತ್ರ, ದೇಸಿ ಹಸುವಿನ ಗೋಮೂತ್ರ, ಊರಿಂದ ಕೊಟ್ಟು ಕಳಿಸಿದ್ರೆ ಹೊರಗಡೆ ಇಟ್ಟರೆ ಹಾಳಾಗುತ್ತೆ ಅಂತೇಳಿ ಇದನ್ನು ಕೂಡ ನಾನು ಇಲ್ಲೇ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಈ ಗೋಮೂತ್ರನ ಮನೆ ಕ್ಲೀನ್ ಮಾಡಬೇಕಾದ್ರೆ ಅವಾಗ ಮನೆಗೆಲ್ಲ ಪ್ರೋಕ್ಷಣೆ ಮಾಡೋದ್ರಿಂದ ಆ ಗೋಮೂತ್ರನ ನಾನಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ ಹೇಗಿದೆ ನನ್ನ ಫ್ರಿಡ್ಜ್ ಆರ್ಗನೈಸಿಂಗ್. ಈ ಆರ್ಗನೈಸಿಂಗ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊತೀನಿ. ಜಾಸ್ತಿ ಫ್ರಿಡ್ಜಲ್ಲಿ ಇಟ್ಕೊಳ್ಳೋದ್ಕಿಂತ ನಮ್ಗೆ ಏನು ಅವಶ್ಯಕತೆ ಇದೆಯೋ ಅದನ್ನು ಮಾತ್ರ ಫ್ರಿಡ್ಜಲ್ಲಿ ಇಟ್ಕೊಳ್ಳೋದು ತುಂಬ ಒಳ್ಳೇದಲ್ವಾ. ನೋಡಿ ನಾನಿಲ್ಲಿ ಫ್ರಿಡ್ಜ್ ಮೇಲೆ ಒಂದು ಕವರ್ ಹಾಕ್ಕೊಂಡಿದ್ದೀನಿ, ಕ್ಲಾತ್ ಕವರು. ಅದ್ರ ಮೇಲೆ ಒಂದು ಸ್ಟೆಪ್ಲೇಜರ್ ಇದೆ ಮತ್ತು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಇಟ್ಕೊಂಡಿದ್ದೀನಿ. ಇದ್ರ ಪಕ್ಕ ಈ ಪೌಚಲ್ಲಿ ಒಂದು ಬುಕ್ಕು ಮತ್ತು ಪೆನ್ ಇಟ್ಕೊಂಡಿದ್ದೀನಿ. ಏನಕ್ಕಂದರೆ ಇದು ನನ್ನ ತಕ್ಷಣ ದಿನಸಿ ಖಾಲಿ ಆದಾಗ ಎಲ್ಲನೂ ಒಟ್ಟಿಗೆ ಬರೀಬೇಕಾದ್ರೆ ಮರ್ತೋಗುತ್ತೆ ಅಂತೇಳಿ ಅವಾಗವಾಗ ಖಾಲಿ ಆಗಿದ್ನೆಲ್ಲ ನಾನು ಇಲ್ಲಿ ನೋಟ್ ಮಾಡಿ ಇಟ್ಕೊತೀನಿ. ನೆಕ್ಸ್ಟು ಹಾಗೆ ಈ ಕಡೆ ಬಂದರೆ ಇಲ್ಲೊಂದು ಮನಿ ಪ್ಲ್ಯಾಂಟ್ ಇಟ್ಕೊಂಡಿದ್ದೀನಿ ಫ್ರಿಡ್ಜ್ ಮೇಲೆ. ಒಂದು ಬಾಟಲಲ್ಲಿ ನೀರು ತುಂಬಿಸಿ ಮನಿ ಪ್ಲ್ಯಾಂಟ್ನ ಈ ಕಡೆ ಹಾಕ್ಕೊಂಡಿದ್ದೀನಿ. ಇದಿಷ್ಟು ನನ್ನ ಫ್ರಿಡ್ಜ್ ಲುಕ್ ಬಂದು ಈ ಥರ ಇದೆ. ಹೇಗೆ ಅನ್ನಿಸ್ತು ನಿಮಗೆ ಈ ಆರ್ಗನೈಸಿಂಗ್ ವಿಡಿಯೋ? ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೊಂತೀನಿ. ಮತ್ತೆ ಇನ್ನೊಂದು ಹೇಳ್ಬೇಕು ನಿಮ್ಗೆ, ಯಾವಾಗ್ಲೂ ಅಷ್ಟೇ ಫ್ರಿಡ್ಜ್ ಕ್ಲೀನ್ ಮಾಡ್ಬೇಕಿದ್ರೆ ಕಡಿಮೆ ವಸ್ತು ಇದ್ದಾಗ ಕ್ಲೀನ್ ಮಾಡ್ಕೊಳ್ಳಿ. ತುಂಬಾ ಜಾಸ್ತಿ ಇದ್ದಾಗ ಅದನ್ನೆಲ್ಲ ತೆಗಿಯೋದು, ಅದನ್ನ ಕ್ಲೀನ್ ಮಾಡೋದು, ಒಳಗಡೆ ಇಡೋದೆಲ್ಲ ತುಂಬಾ ಟೈಮ್ ಹಿಡಿಯುತ್ತೆ. ಅದಕ್ಕೊಂದು ನೀಟಾಗಿ ಒಂದು ಟೈಮ್ ಸೆಟ್ ಮಾಡ್ಕೊಬೇಕು. ಆ ಟೈಮಲ್ಲಿ ಕ್ಲೀನ್ ಮಾಡಿದ್ರೆ ನಮ್ಗೂ ಟೈಮ್ ಸೇವ್ ಆಗುತ್ತೆ, ಮತ್ತೆ ಫ್ರಿಡ್ಜ್ಗೂ ಕೂಡ ತುಂಬಾ ಒಳ್ಳೇದು. ಯಾಕಂದ್ರೆ ಯಾವಾಗ್ಲೂ ತೆಗೆದಿಟ್ಟಿರೋದು ಅದು ಹಾಳಾಗುತ್ತೆ. ಆದಷ್ಟು ಮಕ್ಳಿರೋಂತ ಮನೇಲಿ ಈ ತರ ಚೈಲ್ಡ್ ಲಾಕ್ ಕೊಟ್ಟಿರ್ತಾರೆ, ಈ ಲಾಕ್ ನ ಯಾವಾಗ್ಲೂ ಯೂಸ್ ಮಾಡಿ. ಮಕ್ಳಿಂದ ಅವಾಗ ತೆಗಿತಾ ಇದ್ರೆ ಪವರ್ ಎಲ್ಲ ಜಾಸ್ತಿ ತಗೊಳುತ್ತೆ. ಹಾಗಾಗಿ ಈ ತರ ಚೈಲ್ಡ್ ಲಾಕ್ ಯೂಸ್ ಮಾಡಿ. ಇದಿಷ್ಟೇ ನನ್ನ ಫ್ರಿಡ್ಜ್ ಆರ್ಗನೈಸಿಂಗ್ ವಿಡಿಯೋ. ನಿಮ್ಗೆಲ್ಲ ಈ ಫ್ರಿಡ್ಜ್ ಆರ್ಗನೈಸಿಂಗ್ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೋಗ್ಬರ್ಲಾ? ಬಾಯ್.